ಕುಲ ಕುಲ ಕುಲವೆಂದೊರಲುವೆಯೇತಕೆ, ಕೋಗಿಲೆಗಾವುದು ಕುಲವಿದೆ ಹೇಳು. ಕಿಲ ಕಿಲ ಕಿಲವೆಂದೊಳಲು ತಳಿರೊಳು ಕೆಳಗಿವಿಗೆಳ್ವೆಯ ಕುಲವನ್ನು ನೆನೆದು. ನನಗೆ ಯಾವ ಜಾತಿಯೂ ಇಲ್ಲ, ಆದ್ದರಿಂದ ಜಾತಿ ದ್ವೇಷವೂ ಇಲ್ಲ. ವೈಜ್ಞಾನಿಕ ದೃಷ್ಟಿ ಮತ್ತು ವಿಚಾರ ಬುದ್ಧಿ ಇವು ವಿಜ್ಞಾನದಿಂದಲೇ ಸಾಧ್ಯ. ಕುರುಬನಾದ ಮಾತ್ರಕ್ಕೆ ಕಾಳಿದಾಸ ಪ್ರತಿಭಾಶಾಲಿಯಾದ ಮಹಾಕವಿಯಾಗಲಾರನೆಂದು ಹೇಳಲಾದೀತೆ. ಕವಿ ಕವಿಯಾಗಿರುವುದು ಅವನ ಜಾತಿಯಿಂದಲ್ಲ. ಹಳೆಯ ಶಾಸ್ತ್ರ ಬೂಸಲು ಧರ್ಮ, ಕೆ.ಡಿ. ಜಗದ್ಗುರು, ಸ್ವಾರ್ಥಶೀಲ ಆಚಾರ್ಯ ಇವರನ್ನೆಲ್ಲ ಮುಲಾಜಿಲ್ಲದೆ ಧಿಕ್ಕರಿಸುವಂತಾಗಬೇಕು. ಹಸಿದವರಿಗೆ ಬೇಕಾದುದು ಅನ್ನ, ಮತತತ್ವ ಮತ್ತು ಕಲೆಗಳ ಕನಸಿನುಣಿಸಲ್ಲ. ವಿಜ್ಞಾನಿಗಳಲ್ಲೂ ಮೂಢನಂಬಿಕೆಗಳುಂಟು, ಅಂಥವರು ವಿಜ್ಞಾನಿಗಳಲ್ಲ, ವಿಜ್ಞಾನವನ್ನು ಹೊರುವ ಕತ್ತೆಗಳು. ದೇವಾಲಯಗಳು ಬ್ರಾಹ್ಮಣರು ಶೂದ್ರರಿಗೆ ಒಡ್ಡಿದ ಕೂಣಿಗಳು, ಬಲೆಗಳು. ಜಾತಿ ಮತಗಳು ತೊಲಗಿ ಧಾರ್ಮಿಕ ಕ್ಷೇತ್ರ ಹಸನಾಗಿ ಆಧ್ಯಾತ್ಮಕ್ಕೆ ಸರ್ವ ಪುರಸ್ಕಾರ ದೊರೆತದ್ದಾದರೆ ಉಳಿದ ಸಮಸ್ಯೆಗಳು ತಾವಾಗಿಯೇ ಬಗೆಹರಿಯುತ್ತವೆ. ಶೈಲಿಗೂ ಜಾತೀಯತೆಯ ಬಣ್ಣವನ್ನು ಆರೋಪಿಸುವುದು ಮೊದಲನೆಯ ಮೂರ್ಖತನ. ಸಂಸ್ಕೃತ ಬ್ರಾಹ್ಮಣರ ಭಾಷೆ ಎಂಬುದು ಎರಡನೆಯ ಮೂರ್ಖತನ. ಜಾತೀಯತೆಯನ್ನು ಬಿಡದಾತ ನಿಜವಾದ ಹಿಂದುವೇ ಅಲ್ಲ. ಗೋವು ಸಾಕುವವರು ರೈತರೇ ಹೊರತು ಧರ್ಮಶಾಸ್ತ್ರಕರ್ತೃಗಳಲ್ಲ. ಆದ್ದರಿಂದ ಗೋವಧೆಯನ್ನು ನಿಷೇಧಿಸುವ ಮೊದಲು ರೈತರ ಅಭಿಮತವನ್ನು ಪಡೆಯಬೇಕು.